ನಾನು ಸ್ವಲ್ಪ ಹೊತ್ತು ಇಲ್ಲೇ ಇರ್ತೀನಿ. ಅಲ್ಲೇ ಇದೆಯಲ್ಲ. ಅವಳಿನ್ನೂ ನೀರೆಲ್ಲ ಇದ್ದಾಳೆ. ಅವಳು ಹುಡುಕ ಕಾಣಿಸ್ತಾ ಇಲ್ವಲ್ಲೇ? ಎಲ್ಲೋ ಗಾಳಿಗೆ ಆರೋಗಿರ್ಬೇಕು. ಬನ್ನಿ ಹುಡ್ಕೋಣ. ಬಂದ್ರೆ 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 ನೋಡ್ರೆ ನಮ್ ಗೆಳತಿ ಉಡುಪನ್ನ ಅವ್ನು ಹಿಡ್ಕೊಂಡು ಕೂತಿದ್ದಾನೆ. ಬಂದ್ರೆ ಕೇಳೋಣ. ಅಯ್ಯ, ಆ ಉಡುಪು ಕೊಡು. ಉಡುಪ ಹಾಕೊಂಡಿದ್ಯಾ? ಹುಡುಗಾಟ ಆಡ್ಬೇಡ, ಅದ್ ನನ್ ಗೆಳತಿ ಉಡುಪು ಕೊಡು. ಅವಳೇ ಬಂದು ಕೇಳಲಿ, ಕೊಡ್ತೀನಿ. ಅಯ್ಯಯ್ಯೋ, ಏನಿದು ಹುಡುಗಾಟದ ಮಾತು? ಒಂದ್ ಹೆಣ್ಣಿನ ಉಡುಪೆತ್ಕೊಂಡು ಅವಳೇ ಬಂದು ಕೇಳಲಿ ಅಂತಿದ್ಯಲ್ಲ. ಅವಳು ಮಾತ್ರ ನನ್ನನ್ನು ತನ್ನ ಪ್ರೇಮ ಪಾಶದಲ್ಲಿ ಸಿಲುಕಿಸಿ ಒದ್ದಾಡೋ ಹಾಗೆ ಮಾಡಿದ್ ಸರಿನಾ? ಶಿವ ಶಿವ, ನಾವೆಲ್ಲ ದೇವಕನಿಕೆಯರು. ನಮ್ ಜೊತೆ ಹುಡುಗಾಟ ಆಡಿದ್ರೆ ದೀಪದ ಜೊತೆ ಆಡೋ ಪತಂಗದ ಹಾಗೆ. ಎಚ್ಚರಿಕೆ. ಏಯ್, ಯಾರಿಗೆ ಎಚ್ಚರಿಕೆ? ನನ್ನನ್ನು ಯಾರು ಅಂತ ತಿಳ್ಕೊಂಡಿದ್ದೀಯ? ನಾನು ಕೈಲಾಸಪತಿಯ ಕುಮಾರ ಅಲ್ಲ. ನನ್ನ ತೋಟಕ್ಕೆ ನುಗ್ಗಿ ಹೂಗಳನ್ನ ಹಾಳು ಮಾಡಿದ್ದಲ್ದೆ ನನ್ನನ್ನೇ ಹೆದರಿಸ್ತೀರಾ? ಏಯ್, ಆ ಹುಡುಕ್ ಕೊಡ್ತೀಯಲ್ವಾ ಹೇಳು. ಏಯ್, ಇದಕ್ಕೆಲ್ಲ ಹೆದರೋನಲ್ಲ ನಾನು. ಮರ್ಯಾದೆಯಿಂದ ಇಲ್ಲಿಂದ ಹೋಗ್ತಿರೋ ಇಲ್ಲ ಕೈಕಾಲು ಮುರಿದ್ಬಿಡು. ಸುಂದರಿ, ಯಾರು ನೀನು? ಇಲ್ಲಿಗೇಕೆ ಬಂದೆ? ನಿನ್ನ ಸಮೀಪಕ್ಕೆ ಬಂದು ನಿನ್ನನ್ನು ದೃಷ್ಟಿಸಿ ನೋಡಬೇಕೆಂಬ ಅತಿಯಾದ ಆಸೆ. ಆಹಾ, ನಿನ್ನ ಕಣ್ಣುಗಳೆರಡು ಕಮಲಗಳಂತಿವೆ. ಅಲ್ಲ ಅಲ್ಲ, ಸೂರ್ಯಚಂದ್ರರಂತಿವೆ. ನೋಡು, ನನ್ನನ್ನು ಮತ್ತಷ್ಟು ನೋಡು. ನಿನ್ನ ದೃಷ್ಟಿಯಿಂದ ಅಮೃತಧಾರಿಯನ್ನು ಹರಿಸಿ ಬೇಯುತ್ತಿರುವ ನನ್ನ ಮನಸ್ಸಿಗೆ ಶಾಂತಿ ನೀಡು. ಸ್ನಾನ ಮಾಡುತ್ತಿರುವ ನನ್ನನ್ನು ದೃಷ್ಟಿಸಿ ನೋಡುವ ಆಸೆಯೇ? ದೂರ ಇರು. ಪ್ರೇಮವು ಹೃದಯ ತುಂಬಿ ಬಂದಿರುವಾಗ ದೂರವಿರಲು ಸಾಧ್ಯವಿಲ್ಲ. ಸ್ನಾನಾಗೀನದ ತರ್ಕ ಬೇಕಾಗಿಲ್ಲ. ಸುಂದರಿ, ನೋಡು, ನಿನ್ನ ಉಡುಪು ನನ್ನ ಬಳಿ ಇದೆ. ಎದ್ದು ಬಾ, ಅದನ್ನು ನಾನೇ ನಿನಗೆ ತೋಡಿಸುತ್ತೇನೆ. ದೂರ ಇರು, ಸಮೀಪಕ್ಕೆ ಬರಬೇಡ. ನಿನ್ನ ಮಾತುಗಳನ್ನು ಕೇಳಲು ನನ್ನ ಹೃದಯ ಒಪ್ಪುತ್ತಿಲ್ಲ. ನಿನ್ನಿಂದ ದೂರವಿರಲು ನನಗೆ ಸಾಧ್ಯವಿಲ್ಲ. ನನ್ನ ತನುಮನಗಳೆರಡು ನಿನ್ನ ಸಮೀಪಕ್ಕೆ ಬಂದು ಅವುಗಳನ್ನು ನಿನಗರ್ಪಿಸಿ ನಿನ್ನಿಂದ ಅವುಗಳನ್ನು ಪಡೆಯಬೇಕೆಂದು ಹಂಬಲಿಸುತ್ತಿದೆ. ಸುಂದರಿ, ನೀನೊಂದು ಕಾಮಾಂಧ ಪಶುವಾಗಿ ತೋರುತ್ತೀಯ. ಹಿಂತಿರುಗಿ ಹೋಗು. ಇಲ್ಲದಿದ್ದರೆ ನಿನ್ನ ಅವಿಚಾರಕ್ಕೋಸ್ಕರ ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ. ಆಹಾ, ನೀನು ಆತ್ಮಹತ್ಯೆ ಮಾಡಿಕೊಂಡರೆ ನನ್ನ ಆತ್ಮದಲ್ಲಿ ನೆಲೆಸಿರುವ ನಿನ್ನ ರೂಪವನ್ನು ನಾನು ಹತ್ಯೆ ಮಾಡಲಾರೆ. ನೀನು ನನ್ನವಳಾಗಲೇಬೇಕು. ಸಾಧ್ಯವಿಲ್ಲದೆ ಹೋದರೆ ಸಾವು ನಮ್ಮಿಬ್ಬರಿಗೂ ಸಾಧ್ಯ. ದೂರ ಇರು. ಸುಂದರಿ, ನನ್ನ ಮಾತನ್ನು ಕೇಳು. ಸುಂದರಿ, ಸುಂದರಿ, ನಾನು ನಿನ್ನನ್ನು ಬಿಡುವುದಿಲ್ಲ. ಹಕ್ಕೆ ಬರಬೇಡ. ದೂರ ಇರು. ಬಾ ಸುಂದರಿ. ಬರಬೇಡ. ದೂರ ಇರು. ಹಕ್ಕೆ ಬರಬೇಡ. ದೂರ ಇರು. ನನ್ನನ್ನು ನಿರಾಶೆಗೊಳಿಸಬೇಡ. ದೂರ ಇರು. ಸುಂದರಿ, ದೂರ ಇರು. ನಾನು ದೂರ ಇರು. ಸುಂದರಿ, ನಮ್ಮ ಭಕ್ತ ಶಿವದಾಸನು ಸಾತ್ವಿಕನಾಗಿದ್ದು ಹೀಗೆ ಅಡ್ಡದಾರಿ ಹಿಡಿದನೆ. ನಿಮ್ಮ ಮಗನೆಂಬ ಅಹಂಕಾರದಿಂದ ತುಂಬಿ ತುಳುಕುತ್ತಿದ್ದ ಅವನು ನವತರುಣಿಯನ್ನು ನೀರಿನಲ್ಲಿ ಮುಳುಗಿಸಿ ಸಾಯಿಸಿದ್ದಾನೆ. ಹತ್ಯೆ, ಸ್ತ್ರೀ ಹತ್ಯೆ ಅಕ್ಷಮ್ಯವಾದುದು. ಅವನನ್ನು ಶಿಕ್ಷಿಸಲೇಬೇಕು. ಎಲ್ಲಿದ್ದಾನೆ? ಉದ್ಯಾನವನದಲ್ಲಿ. ಸ್ವಾಮಿ ಶಿವದಾಸ. ಪ್ರಭು, ಮಗನ ಮೇಲೆ ಇಷ್ಟೊಂದು ಕೋಪವೇ? ಮಗನೇ, ಸ್ತ್ರೀ ಹತ್ಯೆ ಮಾಡಿದ ಮಹಾಪಾಪಿ ಇವನನ್ನು ಮಗನೆಂದು ಹೇಳಿದ ನೀನು ನೀಚಳು. ಇವನನ್ನು ಶಿಕ್ಷಿಸಲೇಬೇಕು. ಇವನ ಕಾಮಾಂಧತೆಗಾಗಿ ಭೂಮಿಯಲ್ಲಿ ನೇಣು ಮರವನ್ನು ಏರಲೇಬೇಕು. ಪ್ರಭು, ಕ್ಷಮಿಸಿ. ಸಾಧ್ಯವಿಲ್ಲ. ದಯತೋರಿ ಕಾಪಾಡಿ. ಸಾಧ್ಯವಿಲ್ಲ. ಜಗದ್ರಕ್ಷಕನೇ, ಕ್ಷಮೆ ಇಲ್ಲವೇ? ಸಾಧ್ಯವಿಲ್ಲ. ಸ್ತ್ರೀ ಹತ್ಯೆ ಮಾಡಿದ ಮಹಾಪಾಪಿಗೆ ಕ್ಷಮೆಯೇ ಇಲ್ಲ. ಅವನು ಭೂಮಿಯಲ್ಲಿ ಸಾಯಲೇಬೇಕು. ಮನ್ನಿಸಿ, ಕಾಪಾಡಿ. ನೀನು ಮಾತನಾಡಬೇಡ. ಅವನಿಗೆ ಕ್ಷಮೆ ಇಲ್ಲ. ಅವನು ಮೋಹಿಸಿದ ಹೆಣ್ಣಿನ ಸಂಪರ್ಕವಾದೊಡನೆ ಅವನು ಸಾಯಲೇಬೇಕು. ಹಾಗಾದರೆ ನನ್ನ ಮಗನಿಗೆ ನಾನೂ ವರವನ್ನು ಕೊಡುತ್ತೇನೆ. ಮಗನೇ, ನಿನಗೆ ಯಾರಿಂದಲೂ ಯಾವ ವಿಧವಾದ ಸಾವು ಬರದೇ ಇರಲಿ. ಭೂಲೋಕದಲ್ಲಿ ಅದ್ವಿತೀಯನಾಗಿ ಮೆರೆ.
ಪಾರ್ವತಿ, ಇವನಿಗೆ ಸಾವು ಬರಲಿ ಎಂದು ಶಪಿಸಿದ್ದ ನನ್ನನ್ನೇ ಎದುರಿಸಿ ವರ ಕೊಟ್ಟು ಮಹಾಪರಾಧ ಮಾಡಿದೆ. ಅದಕ್ಕೆ ತಕ್ಕ ಶಿಕ್ಷೆ ಅನುಭವಿಸಲೇಬೇಕು. ನೀನು ಭೂಮಿಯಲ್ಲಿ ಜನ್ಮ ಹೊಂದು. ಪ್ರಭು, ಮಗನ ಮೇಲಿನ ಮಮತೆಯಿಂದ ತಪ್ಪು ಮಾಡಿದೆ. ನಾನು ನಿಮ್ಮ ಅರ್ಧಾಂಗಿ ಅಲ್ವೇ? ಸ್ವಲ್ಪ ಮಮತೆ ತೋರಿ ಈ ಶಾಪವನ್ನು ಕೊಟ್ಟು ಕಾಪಾಡಿ ಸ್ವಾಮಿ. ನೀನು ಕಾವೇರಿ ತೀರದಲ್ಲಿ ನೆಲೆಸಿ ಸದಾ ನನ್ನ ಪೂಜೆ ಮಾಡು. ಇವನು ಆ ಹೆಣ್ಣಿನ ಮೋಹಕ್ಕೆ ಸಿಕ್ಕಿ ನೇಣುಗಮ್ಮವನ್ನು ಏರುವಾಗ ನಾನು ಪ್ರತ್ಯಕ್ಷನಾಗಿ ನಿನ್ನನ್ನು ಕರೆಯುತ್ತೇನೆ. ಆಗ ಬಂದು ನನ್ನ ಅರ್ಧಾಂಗವನ್ನು ಸೇರು. ಇವನು ಅದೇ ಸಮಯಕ್ಕೆ ಶಾಪ ವಿಮೋಚನೆ ಮಾಡಿಕೊಳ್ಳಲಿ. ಹೋಗು, ಶಾಪವನ್ನು ಅನುಭವಿಸು. ಬಂದ್ರೆ ಯಾವುದೋ ಮಗು ಅಳ್ತಾ ಇದೆ, ನೋಡೋಣ. ಹೌದಲ್ಲ? ಎಷ್ಟು ಮುದ್ದಾಗಿದೆ. ಗಂಡು ಯಾರ್ದಿರಬಹುದು? ಈ ಮಗು ಯಾರ್ದು? ಯಾರ್ದು ಈ ಮಗು? ಈ ಮಗು ಯಾರ್ದು? ನೀವೆಲ್ಲ ಯಾರು? ನೀವ್ಯಾರು? ನಿಮ್ಮ ಹೆಸರೇನು ಅಂತ ಕೇಳಬಹುದಾ ತಾಯಿ? ನನ್ನ ಹೆಸರು ಮೀನಾಕ್ಷಿ. ನನ್ನ ಮನೆಯವರ ಹೆಸರು ಚಂದ್ರಶೇಖರ. ಅವರ ಶಾಪಕ್ಕೂ ಕೋಪಕ್ಕೂ ಗುರಿಯಾಗಿ ಇಲ್ಲಿ ಧ್ಯಾನ ಮಾಡುತ್ತಾ ಕಾಲ ಕಳೀತಿದ್ದೀನಿ. ಸರಿಯಮ್ಮ, ಈ ಮಗು ಯಾರ್ದು? ನಂದೇ. ನಾನೇ ಇದರ ತಾಯಿ. ನೀವು ಈ ಕಾಡಿನಲ್ಲಿ ವಾಸ ಮಾಡೋದ್ರಿಂದ ಮಗುಗೇನು ತೊಂದರೆ ಆಗಲ್ವಾ? ಗ್ರಹಚಾರದಿಂದ ನನಗೂ ತೊಂದರೆ, ಮಗುಗೂ ತೊಂದರೆ. ಅನುಭವಿಸ್ಬೇಕು. ನಿಮ್ ಗ್ರಹಚಾರದಿಂದ ಮಗುಗೇನು ತೊಂದರೆ ಆಗ್ಬಾರ್ದು, ಮಗು ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಆಸೆ ತಾಯಿ. ನಿಮ್ಗೆ ಒಪ್ಪಿಗೆ ಆದ್ರೆ ಈ ಮಗು ನಾವೇ ಸಾಕೊಳ್ತೀವಿ. ನಾವೆಲ್ಲ ಬೇಡ್ರು ಕಣ್ತಾಯಿ, ನಮ್ಗೆ ಯಾರಿಗೂ ಮಕ್ಳಿಲ್ಲ. ಈ ಮಗಿನ ನಮಗೆ ಕೊಟ್ರೆ ನಾವು ನಮ್ಮ ಅರ್ಧ ಮಗುಗಿಂತ ಚೆನ್ನಾಗಿ ನೋಡ್ಕೋತೀವಿ ತಾಯಿ. ಆ ಶಿವನಾಣಿ, ಆ ತಾಯಿ ಮಹಾಕಾಳಿ ಆಣೆ ಕೊಡಿ ತಾಯಿ. ಶಿವನಿ ಚೆನ್ನಾಗಿ ಸಾಕೊಳ್ಳಿ. ಆಗ್ಲಿ ತಾಯಿ. ಬರ್ತೀನಿ ತಾಯಿ.